ಇಷ್ಟೊಂದು ಸುಂದರವಾಗಿದೆ. ಹಸುರಿನ ಸುಮುಖಿಯಾಗಿ ಶೋಭಿಸಿರವಲ್ಲ ಈ ವನದೇವತೆ. ಎತ್ತ ನೋಡಿದ್ರೆ ಹೂ ಬಳಿಗಳ ಸಾಲು, ಈ ಸಾಲುಗಳ ಮಧ್ಯೆ ಜುಳು ಜುಳು ಹಾಡ್ತಿರವ ಈ ಜೈಂಕಾರ, ಈ ಹಕ್ಕಿ ಪಕ್ಷಿಗಳ ಕೂಗು. ಓ ನನ್ನ ಮುದ್ದು ಕೋಗಿಲೆಗಳೇ, ಈ ನಿಮ್ಮ ಕೂಗು ಕೇಳಿದರೆ ನನಗೂ ಕೂಡ ಹಾಡವ ಆಸೆ ಆಗ್ತಾ ಇದೆ. ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ಸೂರ್ಯ ನಿನ್ನ ತಾಯಿಯಾನೆಗೂ, ಚಂದ್ರ ನಿನ್ನ ತಂದೆಯಾನೆಗೂ, ನನ್ನ ಗಂಭೀರ ಹರಿಯಾನೆಗೂ. ದಂತಾನ ತಂದ ಮಕರಂದ ತುಂಬಿ ಅದರಾನ ತಂದ ನನ್ನನ್ನು ತಂದ ರುಚಿ ನೋಡು ಎಂದ. ಆನಂದ ಮಹಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ನಸುನಗುತ್ತ ಹಾಡುತ್ತಿರುವ ಕುಸುಮ ಬಾಲೆ ಯಾರ ತೋಟದಲ್ಲಳರಬೇಕಾಗಿತ್ತು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರೋಳಲ್ಲ, ಯಾರಿರಬಹುದು? ಓಹೋ, ಇವಳಂತೂ ನಾ ಬಯಸಿದ ವಾದಿರಾಜನ ಮಗಳ ಪಲ್ಲವಿನಾದಾಳ. ಆ ಬೆಡ್ರೂಮ್ ಆಗಿನ ಪರ್ಫ್ಯೂಮ್ ವಾಸ ಈಗ ಹೊಡಿತ್ ನೋಡ್ ನನಗ. ಡಿಂಗ್ ಚಕ್ರೇ ಡಿಂಗ್ ಚಕ್ಕ, ಜಮ್ಮಣ್ಣು ತಗೊಂಡಿಲ್ಲ. ಹಾ ಪಲ್ಲವಿ, ಯಾರವರು? ಯಾರಿವನು ಈ ಮನ್ಮತನೋ? ಹಿಂಗಂದ ಕೇಳಿಸ್ಕೊಂಡ್ರು ನನಗ. ಯಾರಿವನು ಅಂದ್ರಕ್ಕೆ ಹೇಳಿಲ್ಲನ್ರ ಈಕಿಗೆ ನಾವೊಂದು ಬ್ರಾಂಡ್ ಅದೀನಿ ಅಂತ. ಹಾ ಪಲ್ಲವಿ, ನಾನೇ ನಿಮ್ಮ ತಂದೆ ವಾದಿರಾಜನ ಆತ್ಮೀಯ ಸ್ನೇಹಿತ, ನ್ಯಾಯವಾದಿ ತ್ಯಾಗರಾಜ್ ಅಂತ. ಓ, ಅರ್ಥವಾಯ್ತು. ಹೌದು, ನ್ಯಾಯವಾದಿಗಳಾಗಿ ಧರ್ಮದ ಉಡುಪಣೆ ಬಿಟ್ಟು ಈ ಗೂಂಡಾದರ್ಶದಲ್ಲಿ ಬಂದಿರುವ ಕಾರಣ ಹರ್ಷ ಪೂರ್ತಿ 18 ತುಂಬಿರುವ ನಿನಗೆ ನೆಂಟಸ್ತಿಕೆ ಹಾದಿ ತೋರಿಸಿ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಅಂತ ಮುತ್ತೈದೆ ಭಾಗ್ಯ ಕಲ್ಪಿಸಿಕೊಡಬೇಕೆಂದು ಬಂದಿರುವೆ. ಆ ವಿಚಾರಕ್ಕಾಗಿ ನನ್ನ ತಂದೆ ಇದ್ದಾನೆ, ನೀನಲ್ಲ. ಬಂದ ದಾರಿಗೆ ಸುಂಕವಿಲ್ಲಿಂದ ಹೊರಟು ಹೋಗ ಇಲ್ಲಿಂದ. ಒಂಟಿ ಹೆಣ್ಣ ಜಂಗಲ್ದಾಗ ಸಿಕ್ಕತಿ ಅಂದ ಮ್ಯಾಗ ಹಂಗ ಹೊರಟು ಹೋಗಾಕ ನಿಮ್ಮ ಮನ್ಯಾಗ ಸಾಕಿರೋ ಗೊಲ್ಲು ಬಸವಣ್ಣ ಅಂತ ಮಾಡ್ಕೊಂಡೇನ? ಹೊರಟು ಹೋಗಲು ಬಂದಿಲ್ಲ ಪಲ್ಲವಿ. ತಾರುಣ್ಯ ಮದದಲ್ಲಿ ತುಂಬಿ ತುಳುಕುತ್ತಿರುವ ನಿನ್ನ ಅಂಗ ಸೌಂದರ್ಯದ ಚೌಕಟ್ಟಿಗೆ ಪಟ್ಟದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವೆ. ತ್ಯಾಗರಾಜ್, ಈ ಶ್ರೀಮಂತ ಕುಮಾರ್ಗೆ ಅಲ್ಲದ ನಾಡಿ ನಾನೇ ಪಲ್ಲದ ರಾಜನೆಂದು ದಿಟ್ಟವಾಗಿ ನೋಡಿದ ನಿನ್ನ ನಾಲ್ಗೆನೆ ಕತ್ತರಿಸಿ ಹಾಕಬೇಕಾಗುತ್ತೆ. ಎಚ್ಚರ ಎಚ್ಚರ. ನನಗೆ ಎಚ್ಚರ ಹೇಳುವ ಹುಚ್ಚು ಕುವರಿಯೇ, ರೆಕ್ಕೆ ಬಲಿಯಾದ ಹಕ್ಕಿ ನೀನಾಗಿ ಈ ರೀತಿ ಸಕ್ಕಿನಿಂದ ಹಾರಾಡಿ ನನ್ನ ಮಾತಿಗೆ ನೀನು ಮಿಕ್ಕಿ ನಡೆದಿದ್ದೆ. ಆದ್ರೆ ಡಿಂಗ್ ಚಕ್ರೇ ಡಿಂಗ್ ಚಕ್ಕ, ಸುಮ್ಮನು ತಕ ಬಿಡಂಗಿಲ್ಲ.
ನಿನ್ನ ಶೀಲ ಕುಕ್ಕಿ ತಿನ್ನುವುದೇ ನನ್ನ ಬಲವಾದ ಛಲ. ಆ ನಿನ್ನ ಛಲಕ್ಕೆ ಹೇಗೆ ಬಲ ಉಪಯೋಗಿಸ್ಬೇಕೆಂದು ನನಗೆ ಚೆನ್ನಾಗಿ ಗೊತ್ತು. ಲೇ ಗತ್ತುಗಾರತಿ, ಎಲ್ಲ ಹುಡುಗರ ನೆಲೆ ಬಲ್ಲೆನೆಂದು ಈಗ ಬೇಡ. ಮದುವೆ ಆದ ನಂತರ ಟಚಿಂಗ್ ಕಿಸ್ಸಿಂಗ್ ಅಂತ ಏನಾದ್ರು ನಿನ್ನ ಕಲೆ ಏನಾದ್ರೂ ನನ್ನ ಮೇಲೆ ಬೀಸಿದ್ದೆ ಆದ್ರ ನಿನ್ನ ಸೌಂದರ್ಯ ಎಂಬ ಸರೋವರದಲ್ಲಿ ನನ್ನ ಪ್ರೇಮವೆಂಬ ಬೀಜವನ್ನ ಬಿತ್ತಿ ನಿಲ್ಲಬೇಕಾಗತ್ತೆ. ಜೋಕೆ ಆಗ ನಿಮ್ಮಪ್ಪ ಕತ್ತಿ ಕರಾಟನ ಹಿಡ್ಕೊಂಡು ಯಾರಮ್ಮೂ ನಿನಗಿದು ಕಾರಣವಾದವರು ಅಂತ ಅರಮನೆ ತುಂಬೆಲ್ಲ ಚಡಪಡಿಸಿದ್ರು ಕುಟಿಲವಾಗಿ ಹೋದ ನಿನ್ನ ಶೀಲ ಮತ್ತೆ ಜೀವ ತುಂಬಿ ಬರಲಾರದು ಪಲ್ಲು. ಜ್ಞಾಪಿಸಿಕೋ. ತ್ಯಾಗರಾಜ್, ನ್ಯಾಯಾಧೀಶರ ಎದುರಿಗೆ ನ್ಯಾಯ ಅನ್ಯಾಯನೋ ಮಾತಾಡುತ್ತಿರುವ ನೀನೇ ಇಂಥ ಹಾಲಿಕಾ ಕೆಲಸಕ್ಕೆ ಕೈ ಹಾಕಿದೆ ನಿಜವಾದ್ರೆ ಬುದ್ಧಿ ತುಂಬಿದ ನಿನ್ನ ಅಜ್ಞಾನದ ಬುದ್ಧಿಗೆ ಬರ ಎಳೆಯಬೇಕಾಗುತ್ತೆ ಜೋಕೆ. ನನ್ನ ಬುದ್ಧಿಗೆ ಬರೆಳೆಯುವ ಹರಿಯದ ಬಾಲೆ ಬಾಲೋ ಬಾಸೆ ಬೆಂಗಾಲಿ ಚೈತನ್ ಹೇಳೆ ನೀ ಫ್ರೆಂಚಲಿ ಇಟಲಿ ಲಟಿನಲ್ಲಿ ನೌ ಭಾಷೆ हमी तुमको बालोबासी नान इन्ना कादल वेलिया हम आपको प्यार करते हैं. ಐ ಲವ್ ಯು ನಾನಿನ್ನ ಪ್ರೀತಿಸುತ್ತಿದ್ದೇನೆ ಎಂದು ಅಚ್ಚ ಕನ್ನಡದಲ್ಲಿ ತಿಳಿಸಿ ಹೇಳಿದರೆ ನಿನಗೆಂದು ತಿಳಿದಿತ್ತು ನನ್ನ ಕನ್ನಡದ ಅಕ್ಷರದ ಸರಮಾಲೆ. ನೋಡು ಪಲ್ಲವಿ, ನೀನೀಗ ಛಲಗಾರ ತ್ಯಾಗರಾಜನಿಗೆ ವಿರುದ್ಧವಾಗಿ ವರ್ಷಿಸಿ ಆದರೆ ನಿನ್ನ ಶೀಲ ಕುಕ್ಕಿ ತಿನ್ನದೆ ಬಿಡಲಾರೆ. ಏ ಹುಚ್ಚ, ನಿನ್ನ ಎಚ್ಚರದ ಮಾತನ್ನು ಕೇಳಿ ಮಂಕಳಾಗೊಳ್ಳಲಾಯಿ ಪಲ್ಲವಿ. ನಿನ್ನಂತ ಇಂದ್ರನ ಸಭಾ ದಿನ ನನ್ನ ಮನೆ 10 ಭಾಗದಲ್ಲಿ ಗೊತ್ತಿಲ್ಲವೇನೋ ನಾಚಿಕೆ ಇಲ್ಲದ ನರದಾಮನೆ. ನಾಚಿಕೆ ನಾಚಿಕೆ ಎಂಬ 3 ಅಕ್ಷರದ ಮರ್ಮ ನಾನು ತಿಳಿದಿದ್ದರೆ ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪಲ್ಲು. ಈ ಛಲಗಾರ ತ್ಯಾಗರಾಜನ ವಿರುದ್ಧವಾಗಿ ವರ್ತಿಸಿದೆ ಆದರೆ ನಿನ್ನ ಕಳೆ ಬರಹದ ಕಹಳೆ ಪ್ಲೀಸ್ ಕಾಪಾಡಿ ಕಾಪಾಡಿ ಅಂತ ಆಕಾಶ ತುಂಬೆಲ್ಲ ವ್ಯಾಪಿಸಿ ಆ ಪರಶಿವನ ಬಡಾವಣೆಯಲ್ಲಿ ಶಿಫಾರಸು ಆದಿತು. ಎಚ್ಚರದಿಂದ ಒಪ್ಪಿಕೋಣ ನಿನ್ನ ಪ್ರೇಯಸಿ ಎಂದು. ಪ್ರೇಯಸಿ ಎಲ್ಲ ಹುಚ್ಚ, ಅರೆಸನು ಕಾಣದ ಬೇವರ್ಸಿ ನೀನು. ಹಿಂದೆ ನಾನೇ ದಿಟ್ಟವಾಗಿ ರಾಜನೆಂದು ನುಡಿದ ಮಹಿಷಾಸುರನು ಜಗನ ಮಾತೆ ಕೈಲಿ ಹತನಾದ. ಅದರಂತೆ ನನ್ನ ಮುಟ್ಟಲು ಏನಾದರೂ ಮುಂದೆ ಬಂದಿದ್ದಾದ್ರೆ ಹಂದಿಯಾಗಿ ಹಿಂದೆ ಹಿರಣ್ಯಕಶ್ಯಪ ರಕ್ತ ಕುಡಿದಂತೆ ನಾನಿನ ರಕ್ತ ಕುಡಿದ ಬಿಡಲಾರೆ. ಬಾರೋ ಗಂಡಸಾಗಿದ್ರೆ ಮುಂದಕ್ಕೆ. ಪಕ್ಕ ಉತ್ತರ ಕರ್ನಾಟಕದ ಹೆಣ್ಣು ಕಾಣಕತ್ತಿತ್ಲಿ ಇದು. ಗಂಡಸ್ತನ ಬಗ್ಗೆ ಮಾತಾಡಕತ್ತಿ. 6 ತಿಂಗಳು ತಡೆದು ಬಂದನಿ, ಗಂಡಸ್ತನ ಬಗ್ಗೆ ಮಾತಾಡಬೇಡ ಅಲ್ಲೋ ಪಲ್ಲು. ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ಆ ಹಿರಣ್ಯ ಕಸಪುವಿನನ್ನ ಕೊಂದ ನಿನ್ನ ಶ್ರೀಕೃಷ್ಣ ಅವನೇ ಅವ ಗಂಡಸನಲೇ. ನೀನೀಗ ನನ್ನ ಮಾತಿಗೆ ಒಪ್ಪದೆ ದೂರು ಸರಿದಿದ್ದೆ ಆದರೆ ರತಿಯಂತೆ ತುಂಬಿರುವ ಈ ನಿನ್ನ ಶೀಲ ನನ್ನ ಕೋಪಾಗ್ನಿ ಕೆಂಡದಲ್ಲಿ ಸುಟ್ಟು ಹೋಗೋದಂತೂ ಖಂಡಿತ. ತ್ಯಾಗರಾಜ್, ನ್ಯಾಯಾಧೀಶನಾಗಿ ನಾಯಾಗಿ ಮುಂದೆ ಬಂದು ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಎತ್ತು ಬಂದು ಎದೆಗೊಯ್ತಾರೆ ಈ ಸಮಾಜದ ವೀರ ಕರವೀರರು. ಸಮಾಜ ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ದ್ರೌಪದಿ ಸೀತೆಯರನ್ನ ಕೆಣಕಿದಾಗ ಏಕೆ ಮೂಕವಾಗಿ ಕುಳಿತಿತ್ತೋ ಏ ನಿನ್ನ ಹಾಳು ಸಮಾಜ. ಕಲಿಯುಗದೆ ಗಂಡನೇ ದೇವರೆಂದು ಪಾದ ಪೂಜೆ ಮಾಡಿ ಶಂಭುಲಿಂಗೇಶ್ವರ ದರ್ಶನಕ್ಕೆ ಹೋಗಿ ಬರ್ತೀನಿ ಅಂತೇಳಿ
ಹರ್ಷ ತುಂಬಿದ ಹರಿಯದ ಹುಡುಗನೊಂದಿಗೆ ಹಾರಾಡಿ ಬರುವ ನಿನ್ನಂತ ಹರಿಯದ ಹೆಣ್ಣುಗಳಷ್ಟಿಲ್ಲ ಈ ಹಾಳು ಸಮಾಜದಲ್ಲಿ. ಸೂರ ಸುಬೇದಾರ ನನ್ನ ಗಂಡನೆಂದು ಆರುತಿ ಎತ್ತಿ ರಾತ್ರಿ ವೇಳೆಯಲ್ಲಿ ತ್ರಿಮೂರ್ತಿ ಅಂಗ ಸುಖ ಬಯಸುವ ಮಂಗ ಜಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಶ್ರೀಮಂತ ನವತರುಣಿ ಎಂದು ನನ್ನಂತ ವರನ ಕೈ ಹಿಡಿಯಲಾರದೆ ಹರಣಿಯಾಗಿ ನನ್ನಂತ ಹರಿಯದ ಹುಡುಗನ ಬೆನ್ನತ್ತಿ ಹಾರಾಡಿ ಬರುವ ನಿನ್ನಂತ ಮಂಗ ಜಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಾಗಂತಿರುವಾಗ ಹೇಗೆ ಬೇಸರ ಪಲ್ಲವಿ ಬಾ. ಈ ಮಾತನ್ನು ಬಗಳು ನಿನ್ನ ರಕ್ತ ಜಾರತನ ರಕ್ತವೇರಬೇಕು. ಜಾಲತನದ ರಕ್ತ ಡಿಂಗ್ ಚಾಕ್ರೆ ಡಿಂಗ್ ಚಾಕ ಜಮ್ಮಣು ತಕ ಬಿಡಂಗಿಲ್ಲ. ಜಾರತನದ ರಕ್ತ ಎಂದು ಬಗಳಿದ ಜಾರಿನಿಯೇ ಮುಗಿಯಿತು ನಿನ್ನ ಶೀಲದ ಸವಗು. ಮೊಮ್ಮಗನೇ ವಕೀಲ, ಮರ್ಯಾದೆಯಿಂದ ಬಿಡು ಈ ಹಣ್ಣನ್ನು. ಯಾರಲ್ಲ ಮಗ ನೀನು? ಎಲ್ಲಿಂದ ಬಂದಿ? ಆಕಿನ ಯಾರಂತ ಮಾಡಿ? ಆಕೆ ನನ್ನ ವೈಫು, ನನ್ನ ಲೈಫು, ಹೋಡೇವಲ್ಲ ಧರ್ಮ ಪತ್ನಿ ಯಾರ್ಯಾವೋ. ಸಿದ್ದಾಪುರ ಊರಾಗ ಪಲ್ಲವಿನ ಹತ್ತಿಸ್ಕೊಂಡ ಪಲ್ಲಕ್ಕಿಯಾಗ ಅಡ್ಡಾಡೋ ನನ್ನನ್ನ ಪಲ್ಲಕ್ಕಿನ ಹೊತ್ತುಗದ ಆಕಿನ ಹೊತ್ಕೊಂಡು ಹೋಗಾಕ ಬಂದಿಯಾನ? ಈ ನನ್ನ ಪ್ರೇಮ ಚದುರಂಗದ ಆಟದಲ್ಲಿ ನೀಟಾಗಿ ಬಂದು ಭಾಗವಹಿಸಿದವ ನೀನ್ಯಾವನಲೇ? ಏಯ್ ವಕೀಲ, ಇದುವರೆಗೂ ಒಬ್ಬ ಗಂಡಸು ಹೆಂಗಸನ ಮೇಲೆ ಬಿದ್ದಿರೋದು ಮಾತ್ರ ನೀನ್ ತೋರಿಸಿದ್ದೀಯ. ಇನ್ಮೇಲೆ ಒಬ್ಬ ಗಂಡಸಿನ ಮೇಲೆ ಬಿದ್ದರೆ ಏನಾಗುತ್ತೆ ಅಂತ ನಾನ್ ತೋರಿಸ್ತೀನಿ. ನಾನು ಯಾರೋ 10 ಜನನ ಕುತ್ತಿ ಹೋಗುದು ಪೈಲ್ವಾನ್ ಆದವನಲ್ವೋ. ನಾನು ಉಗಿದಿರೋ 10 ಜನನು ಪೈಲ್ವಾನ್ಗಳೇ. ನಿಮ್ಮಂತ ಸ್ವಾರ್ಥಿ ಶ್ರೀಮಂತರ ಶಿರಾನ ಹರಿದು ನಮ್ಮೂರ ದ್ವಾರ ಬಾಗಿಲಿಗೆ ನೇತು ಹಾಕಲು ಬಂದಿರೋ ವೀರ ಪರಶುರಾಮ. ಎಲ್ಲಮ್ಮಾಯಿ ನಿನ್ನಾಲ್ಕುದೋ ಪರಶುರಾಮಾಯಿ ನಿನ್ನಾಲ್ಕುದೋ ಜೋಗಳವಾಯಿ ಸತ್ಯವ್ವ ನಿನ್ನಾಲ್ಕುದೋ ಏಳ್ಕೊಳ್ಳೆಲ್ಲವ್ವ ನಿನ್ನ ಹಾಲ್ಕುದೋ ಪರಶುರಾಮ ನಿನ್ನ ಹಾಲ್ಕುದೋ ಧೋ ಧೋ. 2 ತಿಂಗಳ ಹಿಂದ ಹಿಂಗ ಅಂದಂದು ಕಳಿಸಿರೇನಲ್ಲ ವಾಯವಣ್ಣ ಸೌಗತ್ತಿ ಎಲ್ಲವನು ಗುಡ್ಡಕ್ಕ ಮರತ ಸಿದ್ದಾಪುರ ಗಬ್ಬೆಳ ಗುಡ್ಡಕ್ಕೆ ಮರತ ಬಂದ ಕಾಣಕತ್ತಾನಿವ. ರಿಯಲ್ ಲೈಫ್ನಾಗ ನನ್ನ ಹೆಂಡತಿ ತಮ್ಮಿವ. ಆಕಿ ಮನಿ ಬಿಟ್ಟು ಹೋಗಿ ಬರ್ತನೋ ಅಂದ್ರ 2 ಆಗೈತ್ರಿ 3ಕ್ಕೆ ಮನಿಗೆ ಅಂತಾಳ. ಈ ಬೊಬ್ಬಣಿ ನೀನು ಕಾಡಾಕತ್ತೇನಿ ಕೊಡ್ಲಿ ತಗೊಂಡಿವ್ ಬಂದಾನ. ಅಕ್ಕ ತಮ್ಮ ಬಲೆ ಚೆನ್ನಾಗಿ ಮಾತಾಡ್ಕೊಂಡ್ರಿ ನೀವು. ಪರಶುರಾಮ ಇದು ಕಲೆ ಐತಿ, ಮೆನ್ಷನ್ ಮಾಡ್ಕೋಬೇಡ ಅಳಿಯ. ಮಾಮನ ಅಳಿಯ ಅಳಿಯನ. ತ್ಯಾಗರಾಜ, ನೀನಂತರೂ ವಕೀಲನಲ್ಲಲೇ. ಸಾವಿರಾರು ಬಡವರ ಮನೆ ಮುರಿದ ಮನೆ ಮೂರ್ಖ. ನೀನೊಬ್ಬ ನ್ಯಾಯಾಧೀಶರ ಎದುರುಗಡೆ ನಿಂತು ನ್ಯಾಯ ಹೇಳುವ ವಕೀಲನಾಗಿ ಇಂಥ ಹೇಳ್ತಿನ್ನೋ ಕೆಲಸ ಮಾಡ್ತಾ ಇದ್ದೀಯಲ್ಲ, ನಿನಗೆಲ್ಲಿಂದ ಬರಬೇಕು ನ್ಯಾಯ? ನಿನ್ನಂತೆ ವಕೀಲನಾಗಿ ನ್ಯಾಯವನ್ನ ಕಾಪಾಡಿ ಸ್ವತಂತ್ರವನ್ನ ಗೆದ್ದು ತಂದು ಕೊಟ್ಟರು ನಮ್ಮೆಲ್ಲರ ತಂದೆ ಮಹಾತ್ಮ ಗಾಂಧೀಜಿ ಅವರು ನ್ಯಾಯವಾಗಿ ಹೋರಾಡಿ ಗೆಲ್ಲದೆ ಹೋಗಿದ್ರೆ ಚಲೋ ಬ್ರಿಟಿಷ್ಗೆ ಬೂಟ್
ಪಾಲಿಶ್ ಕರ್ತೈತೆ ಅಂದ್ರೆ ನೀನು ಬ್ರಿಟಿಷರ ಬೂಟ್ ನೆಕ್ತಾ ಇದ್ದೀ ಅಂತ ಗಾಂಧೀಜಿಯವರ ಹೆಸರಿಗೆ ಕಸ ನುಂಗಿಸೋ ನೀನು ನರಸತ್ತ ಸಂಡ. ले फुंडा कैसे बोल रहा रे बचवा? हिंदी में बोलने वाला मामा यहीं खड़ा रे। चुप रहा तू, इसका मतलब तू ऊपर चढ़ेगा का रे? त्यागराज समझा तू बॉन्ड राइटर या टाइप राइटर समझ रखा का रे? लॉयर हूं रे, लॉयर, रियल लाइफ में सोल्जर हूं। ले पुंडा ಹುಡುಕ ಬೆಂಕಿಯಾಗ ಹಸ್ತು ನೋಡಿಗ ಮಗ. ಹಿಂದೆ ಒಂದಿನ ನಿನ್ನ ತಂಗಿ ಶೀಲ ಹೋದಾಗ ಎಲ್ಲಿ ಹೋಗಿತ್ತು ನಿನ್ನ ನ್ಯಾಯದ ಹೋರಾಟ? ಮರೆಯಾಗಿ ಹೋದ ಮತ್ತೆ ನನ್ನ ಊರಿಗೆ ತುಪ್ಪದ ಹರಿಣ ಬಿಟ್ಟು ಉರಿ ಹೊತ್ತಿಸಿದೆಯೇನೋ ನನ್ನ ಹೃದಯದಲ್ಲಿ. ಲೇ ಶ್ರೀಮಂತ ನಾಯಿಗಳ, ಆ ನೀಚ ಕೆಲಸ ಮಾಡಿದ ವ್ಯಕ್ತಿ ಯಾವನೆಂದು ಪತ್ತೆ ಹತ್ತಿದ್ರೆ ಮತ್ತೆ ಅವನ ರಕ್ತನ ಕುಡಿದು ಅವನ ಮಾಂಸವನ್ನ ನರಿನಾಯಿಗಳಿಗೆ ಹಾಕಿ ಅಂತೀನಿ. ವಂಚನೆಯಿಂದ ಸಂಚು ಹಾಕಿ ಮಂಚದ ಮೇಲೆ ಕುಣಿದಾಡ್ತಿರುವ ಹುಲಿರಾಯ ಯಾರೇ ಇದ್ರು ಸರಿ, ಅವನನ್ನ ಗರ ಗರನೆ ತಿರುಗಿಸಿ ಕಡಿದು ಹಾಕಿ ಆ ಹಿಂಡು ಹುಲಿಗಳ ಗಂಡ ನಾನಾಗಿ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ನೀಡದೆ ಹೋದ್ರೆ ನಾನು ವೀರ ಪರಸ್ಸು ರಾಮನೇ ಅಲ್ಲ. ರಾಮ, ಈಗಿನ ಸಮಯ ಹೋಗ್ಲಿ. ಲೇ ಮೂಗ ಮುರಿಬೇಡಂಗ ಮುಗುಣೆ ಅಂತ ಬಿದ್ದಿತ್ತ. ಈ ಊರಾಗ ನಾನ ಸುಂದ್ರಿ, ನನಗಿಂತ ಸುಂದ್ರಿ ಯಾರೂ ಇಲ್ಲ ಅಂತ ನಿನ್ನ ಮೈಂಡ್ನಾಗ ತಿಳ್ಕೊಂಡಿದ್ರ ಅದು ನಿನ್ನ ಹುಚ್ಚುತನ. ಈ ತ್ಯಾಗರಾಜ ಒಂದ್ಸಾರಿ ಕಣ್ಣು ಹಾರಿಸಿ ಫ್ಲೈಯಿಂಗ್ ಕಿಸ್ ಕೊಟ್ಟ ಅಂದ್ರೆ ಸಾಕು, ನನ್ನ ಮನೆ ಮುಂದೆ ಕ್ಯೂ ಹಚ್ಕೊಂಡು ನಿಂದಿರ್ತಾರ. ಆ ಲೈನ್ಯಾಗ ನೀನು ನಿಂತಿ ಅನ್ನೋ ಭಯ ನನಗ. ಏ ರಾಮ, ಇವಳನ್ನ ಬಿಡಿಸಿಕೊಂಡೆ ನಾನೇ ಈ ನಾಟಕಕ್ಕೆ ಕಥಾನಾಯಿಕ ಎಂದು ಎದೆ ಉಬ್ಬಿಸಿ ಬುಸಿಗುಟ್ಟಬೇಡವೋ. ಮುಂದೊಂದ್ ದಿನ ಈ ಹೆಣ್ಣಿಗೆ ತಾಳಿ ಕಟ್ಟವ್ ನೀ ಆದ್ರ ಗೊಮ್ಮವ್ ನಾನ. ಡಿಂಗ್ ಚಕ್ರೆ ಡಿಂಗ್ ಚಕ್ರ ಚೊಮ್ಮಣ್ಣು ತಕ ಬಿಡಂಗಿಲ್ಲ. दो लफ्जों में लिख दी मैंने अपनी प्रेम कहानी. मैं तेरे दिल का राजा बन गया, तू मेरे दिल की रानी. ಹೋಗಲೇ ಹೋಗು, ಅಂತಹದಕ್ಕೆಂದು ಅವಕಾಶ ಕೊಡಲಾರ ಈ ವೀರ ಪರಶುರಾಮ. ಗಂಡಸರಾದವರು ಬೆವರು ಸುರಿಸ್ಬೇಕೋ? ಒಳ್ಳೆ ನಾಯಿ ಇದ್ದಂಗಿದ್ದೀಯಲ್ಲ, ಜೋಲ್ ಸುರಿಸ್ತಾ ಇದ್ದೀಯಾ? ನೀವಿನ್ನು ಮನೆಗೆ ಹೋಗಬಹುದು. ನಿಲ್ಲಿ ಪರಶುರಾಮ್, ಆ ಪಾಪಿ ಕೈಯಿಂದ ನನ್ನ ಪಾರ ಮಾಡಿದ ನಿಮಗೆ ಧನ್ಯವಾದಗಳು. ನನ್ನದೊಂದು ಮಾತಿದೆ, ನಡೆಸಿಕೊಡ್ತೀರಾ? ಅದೇನು ಅಂತ ಸ್ವಲ್ಪ ತಿಳಿಸಿ ಹೇಳ್ತೀರಾ? ನೋಡಿ, ಈ ನಿಮ್ಮ ಗಂಭೀರವಾದ ನ್ಯಾಯ ನಿಷ್ಠೆಗೆ ನಾನು ಮನಸ್ಸೋತು ಹೋಗಿದ್ದೇನೆ. ನನ್ನನ್ನು ನಿಮ್ಮ ಸತಿಯನ್ನು ಸ್ವೀಕಾರ ಮಾಡಿದ ನಿಮ್ಮ ಪಾದ ಹಿಡಿದು ಬೇಡಿಕೊಂಡು. ಎದ್ದೇಳು ಪಲ್ಲವಿ, ಎದ್ದೇಳು. ನೀನು ನನ್ನ ಮೆಚ್ಚಿರಬೇಕು, ಆದರೆ ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಯಾಕೆ ಅಂದರೆ ನಾನೊಬ್ಬ ಬಡವ, ಮೇಲಾಗಿ ನಿನ್ನ ತಂದೆ ನನ್ನ ಹುಟ್ಟು ಕುಲವೈರಿ. ಅದಕ್ಕಾಗಿ ದಯವಿಟ್ಟು ಈ ಮಾತನ್ನ ಮರೆತು ಬಿಡು. ನೋಡಿ, ದಯವಿಟ್ಟು ಈ ರೀತಿ ಮಾತನಾಡಬೇಡಿ ನನ್ನೊಂದಿಗೆ. ನೀವು ಶ್ರೀಮಂತವಾಗದಿದ್ದರೂ ನಿಮ್ಮ ಮನ ಶ್ರೀಮಂತವಾಗಿದೆ. ನಿಮ್ಮ ಜೊತೆ 3 ವರ್ಷ ಕಾಲೇಜಲ್ಲಿ ಕಳೆದ ಆ ದಿನಗಳನ್ನು ನೋಡಿದ್ರೆ ನಿಮ್ಮನ್ನು ಬಿಟ್ಟು ಬಾಳುವ ಶಕ್ತಿ ನನಗಿಲ್ಲ. ಬೇಗ ನನ್ನ ಸತ್ಯವನ್ನು ಸ್ವೀಕಾರ ಮಾಡಿ. ಆಯ್ತು ಪಲ್ಲವಿ, ನಂದನದ ಈ ಹೂದೋಟದಲ್ಲಿ ಹಕ್ಕಿ ಪಕ್ಷಿಗಳ ಸನ್ಮುಖದಲ್ಲಿ ಈ ವನ ದೇವತೆಯ ಸಾಕ್ಷಿಯಾಗಿ ನಾನಿನ್ನ ಸತಿ ಅಂತ ಸ್ವೀಕರಿಸಿದ್ದೇನೆ.
ಸುರಿಸುವ ಸೋನೆಯು ನೀನು, ಸೂಸಿದೆ ನಿನ್ನಯ ಪರಿಮಳ. ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನಯ ಮಗವನ್ನು ಕಂಡ ಕ್ಷಣ ಕೈದಿ ನಾನು, ಸೆರೆಮನೆ ನೀನು. ತಪ್ಪಿ ನನ್ನ ಒಮ್ಮೆ ಎಪ್ಪಿಕೋ, ಹಾಗೆ ಸುಮ್ಮನೆ ಪ್ರೇಮ ಬರಹ ಕೋಪಿ ತರಹ, ಪ್ರೇಮ ಬರಹ
ಹರ್ಷ ನಾನು ಹೋಗಿ ಬರ್ತೀನಿ ಟಾಟಾ ಓಕೆ ಬಾಯ್ ಬಾಯ್